ಸಂತೋಷ್ ಪಾಟೀಲ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ ಪೊಲೀಸರು. ಕಾಫಿನಾಡಿನ ಹೋಮ್ ಸ್ಟೇನಲ್ಲಿ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡಿದ್ದಾರೆ. ಚಿಕ್ಕಮಗಳೂರಿನಲ್ಲಿ 3 ದಿನಗಳ ಕಾಲ ವಾಸ್ತವ್ಯವನ್ನ ಹೂಡಿದ್ರು ಸಂತೋಷ್ ಪಾಟೀಲ್. ಈ ನಿಟ್ಟಿನಲ್ಲಿ ಅಲ್ಲಿ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಸದ್ಯ ಪೊಲೀಸ್ ಅಧಿಕಾರಿಗಳು ಮಾಡುತ್ತಿದ್ದಾರೆ. 3 ದಿನ ಚಿಕ್ಕಮಗಳೂರಿನ ಹೋಮ್ ಸ್ಟೇನಲ್ಲಿ ಸಂತೋಷ್ ಪಾಟೀಲ್ ಹಾಗೆ ಸ್ನೇಹಿತರು ವಾಸ್ತವ್ಯವನ್ನ ಹೂಡಿದ್ರು. ಗಿರಿಸಾಲಿನ ಮುಳ್ಳಯ್ಯನಗಿರಿ ರಸ್ತೆಯಲ್ಲಿ ಇರುವಂತ ಹೋಮ್ ಸ್ಟೇನಲ್ಲಿ ಸಂತೋಷ್ ಪಾಟೀಲ್ 3 ದಿನಗಳ ಕಾಲ ವಾಸ್ತವ್ಯವನ್ನ ಹೂಡಿದ್ರು. ಸದ್ಯ ಈ ಹೋಮ್ ಸ್ಟೇನಿಂದ ಡಿವಿಆರ್ ಸೇರಿ ಕೆಲವೊಂದು ದಾಖಲೆಗಳನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಎನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಸಂತೋಷ್ ಪಾಟೀಲ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರು ತಮ್ಮ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಆರಂಭದಲ್ಲಿ ಬೆಳಗಾವಿಯಿಂದ ಬೆಳಗಾವಿಯ ಹಿಂಡಲಗದಿಂದ ತಮ್ಮ ಇಬ್ಬರು ಸ್ನೇಹಿತರ ಜೊತೆ ಹೊರಟಂತಹ ಸಂತೋಷ್ ಪಾಟೀಲ್ ಉಡುಪಿಗೆ ಬರೋದಕ್ಕೂ ಮೊದಲು ಚಿಕ್ಕಮಗಳೂರಿಗೆ ತೆರಳಿದ್ರು. ಅಲ್ಲಿ ಹೋಮ್ ಸ್ಟೇನಲ್ಲಿ 3 ದಿನಗಳ ಕಾಲ ವಾಸ್ತವ್ಯವನ್ನು ಹೂಡಿದ್ರು. ಅದಾದ ನಂತರ ಅವರು ಉಡುಪಿಗೆ ಪ್ರಯಾಣವನ್ನ ಬೆಳೆಸಿದ್ರು. ಬಟ್ 3 ದಿನಗಳ ಕಾಲ ಹೋಮ್ ಸ್ಟೇನಲ್ಲಿ ಏನೆಲ್ಲ ಆಯ್ತು, ಯಾರಾದರೂ ಬಂದ್ರು ಭೇಟಿ ಮಾಡಿದ್ರಾ, 3 ದಿನಗಳ ಕಾಲ ಹೋಮ್ ಸ್ಟೇನಲ್ಲಿ ಯಾವ ರೀತಿಯ ಅಂತ ವಾತಾವರಣ ಇತ್ತು, ಇದೆಲ್ಲದರ ಮಾಹಿತಿಯನ್ನು ಕಲೆ ಹಾಕುವಂತಹ ಕೆಲಸವನ್ನ ಸದ್ಯ ಪೊಲೀಸರು ಮಾಡುತ್ತಿದ್ದಾರೆ. ಅಲ್ಲಿರುವಂತಹ ಡಿವಿಆರ್ ಸಿಸಿಟಿವಿ ಫುಟೇಜ್ ಏನಿದೆ ಅದನ್ನ ಕೂಡ ಕಲೆ ಹಾಕುವಂತಹ ಕೆಲಸವನ್ನ ಸದ್ಯ ಪೊಲೀಸರು ಮಾಡಿದ್ದಾರೆ ಎನ್ನುವಂತಹ ಮಾಹಿತಿ. 3 ದಿನಗಳ ಕಾಲ ಮುಳ್ಳಯ್ಯನಗಿರಿ ಸಾಲಿನಲ್ಲಿ ಬರುವಂತಹ ಈ ಒಂದು ಹೋಮ್ ಸ್ಟೇ ಏನಿದೆ, ಆ ಹೋಮ್ ಸ್ಟೇನಲ್ಲಿ ಸಂತೋಷ್ ಪಾಟೀಲ್ ತಮ್ಮ ಸ್ನೇಹಿತರ ಜೊತೆಗೆ ವಾಸ್ತವ್ಯವನ್ನ ಹೂಡಿದ್ರು. ಈ 3 ದಿನಗಳ ಕಾಲ ಏನಾಗಿರಬಹುದು, ಯಾರಾದರೂ ಹೊರಗಿಂದ ಬಂದು ಭೇಟಿಯಾಗಿದ್ರ ಸಂತೋಷ್ ಪಾಟೀಲ್ ಅವರನ್ನ, ಯಾರ ಜೊತೆಗಾದರೂ ಮಾತುಕತೆ ನಡೆದಿತ್ತ ಅಥವಾ ಅಲ್ಲಿರುವಂತಹ ಸಿಬ್ಬಂದಿ ಜೊತೆಗೆ ಏನಾದರೂ ಮಾತುಕತೆಯನ್ನ ಮಾಡಿದ್ರ, ಯಾವುದಾದ್ರೂ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಂತೋಷ್ ಪಾಟೀಲ್ ಎಲ್ಲ ವಿಚಾರಗಳ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕುವಂತಹ ಕೆಲಸವನ್ನ ಸದ್ಯ ಪೊಲೀಸರು ಮಾಡುತ್ತಿದ್ದಾರೆ. ನಾವೀಗ ದೃಶ್ಯಗಳಲ್ಲೂ ಕೂಡ ಗಮನಿಸ್ತಾ ಇದ್ವಿ, ಯಾವ ಹೋಮ್ ಸ್ಟೇನಲ್ಲಿ ಸಂತೋಷ್ ಪಾಟೀಲ್ ಅವರು ವಾಸ್ತವ್ಯವನ್ನ ಹೂಡಿದ್ರು, ಆ ಒಂದು ಹೋಮ್ ಸ್ಟೇನ ದೃಶ್ಯಗಳಿಂದ ನಾವು ಗಮನಿಸ್ತಾ ಇದ್ವಿ. ಮುಳ್ಳಯ್ಯನಗಿರಿ ರಸ್ತೆಯಲ್ಲಿ ಇರುವಂತಹ ಹೋಮ್ ಸ್ಟೇನಲ್ಲಿ ಅವರು ವಾಸ್ತವ್ಯವನ್ನ ಹೂಡಿದ್ದು, ಅಲ್ಲಿ ತನಿಖೆ ಕಂಟಿನ್ಯೂ ಆಗಿದೆ. ಮತ್ತೊಂದು ಕಡೆಗೆ ಆ ಒಂದು ಹೋಮ್ ಸ್ಟೇ ಏನಿದೆ, ಆ ಹೋಮ್ ಸ್ಟೇನ ಸಿಸಿಟಿವಿ ಫುಟೇಜ್ನ ಕೂಡ ಕಲೆ ಹಾಕುವಂತಹ ಕೆಲಸವನ್ನ ಸದ್ಯ ಪೊಲೀಸರು ಮಾಡ್ತಿದ್ದಾರೆ. ಓವರ್ಆಲ್ ಆಗಿ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ ಪೊಲೀಸರು. ಸಂತೋಷ್ ಪಾಟೀಲ್ ಅವರ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದ್ ಕಡೆ ಉಡುಪಿಯ ಶಾಂಭವಿ ಹೋಟೆಲ್ಗೆ ಬಂದ ನಂತರದಲ್ಲಿ ಏನಾಯ್ತು, ಆ ರಾತ್ರಿ ಏನೆಲ್ಲ ನಡೀತು, ಯಾರನ್ನಾದ್ರೂ ಭೇಟಿ ಮಾಡಿದ್ರ, ಈ ಆಂಗಲ್ ನಲ್ಲಿ ತನಿಖೆ ನಡೀತಾ ಇದೆ. ಸಂತೋಷ್ ಪಾಟೀಲ್ ಅವರಿಗೆ ಯಾರಾದರೂ ಬೆದರಿಕೆಯನ್ನ ಹಾಕಿದ್ರ, ಈ ಆಂಗಲ್ ನಲ್ಲೂ ಕೂಡ, ಈ ಆಯಾಮದಲ್ಲೂ ಕೂಡ ತನಿಖೆಯನ್ನ ಮುಂದುವರಿಸಲಾಗಿದೆ. ಮತ್ತೊಂದ್ ಕಡೆಗೆ ಅವರು 3 ದಿನಗಳ ಕಾಲ ತಂಗಿದ್ದಂತಹ ಚಿಕ್ಕಮಗಳೂರಿನ ಹೋಮ್ ಸ್ಟೇನಲ್ಲೂ ಕೂಡ ತನಿಖೆಯನ್ನ ಚುರುಕುಗೊಳಿಸಲಾಗಿದೆ. ಉಡುಪಿಗೆ ಬರೋದಕ್ಕೂ ಮೊದಲು ಏಪ್ರಿಲ್ 11ನೇ ತಾರೀಕು ಸಂಜೆಯ ವೇಳೆಗೆ ಏನವರು ಉಡುಪಿಯನ್ನ ರೀಚ್ ಆಗ್ತಾರೆ, ಅದಕ್ಕೂ ಮೊದಲು 3 ದಿನಗಳ ಕಾಲ 8, 9 ಹಾಗೆ 10ನೇ ತಾರೀಕು ಆಲ್ಮೋಸ್ಟ್ 3 ದಿನಗಳ ಕಾಲ ಚಿಕ್ಕಮಗಳೂರಿನಲ್ಲಿ ವಾಸ್ತವ್ಯವನ್ನ ಹೂಡಿದ್ರು, ಹೋಮ್ ಸ್ಟೇನಲ್ಲಿ ವಾಸ್ತವ್ಯವನ್ನ ಹೂಡಿದ್ರು ಸಂತೋಷ್ ಪಾಟೀಲ್. ಮತ್ತಷ್ಟು ಡೀಟೇಲ್ಸ್ ನಮ್ಮ ಚಿಕ್ಕಮಗಳೂರು ಪ್ರತಿನಿಧಿ ಮಹಾರುದ್ರ ನೀಡ್ತಾ ಹೋಗ್ತಾರೆ. ಮಹಾರುದ್ರ, ಉಡುಪಿಗೆ ಹೋಗೋದಕ್ಕೂ ಮೊದಲು 3 ದಿನಗಳ ಕಾಲ ಸಂತೋಷ್ ಪಾಟೀಲ್ ಈ ಹೋಮ್ ಸ್ಟೇನಲ್ಲಿ ಇದ್ರು, ನಾವು ದೃಶ್ಯಗಳಲ್ಲೂ ಕೂಡ ಗಮನಿಸ್ತಾ ಇದ್ವಿ. ಸದ್ಯ ಪೊಲೀಸರ ತನಿಖೆ ಈ ಹೋಮ್ ಸ್ಟೇನಲ್ಲಿ ಯಾವ ರೀತಿ ಸಾಗ್ತಾ ಇದೆ, ಯಾವ ರೀತಿಯ ಅಂತ ಮಾಹಿತಿಯನ್ನ ಕಲೆ ಹಾಕುವಂತಹ ಪ್ರಯತ್ನವನ್ನ ಪೊಲೀಸರು ಮಾಡ್ತಿದ್ದಾರೆ ಮಹಾರುದ್ರ? ಹೌದು ವಿದ್ಯಾ, ಏನಂದ್ರೆ ಏನ್ ಸಂತೋಷ ಕೊಲೆ ಆಗೋಕ್ಕಿಂತ ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಏನಂದ್ರೆ ಮುಂಚಿತವಾಗಿ 3 ದಿವಸದ ಹಿಂದೆ ಚಿಕ್ಕಮಗಳೂರಿನ ಏನ ಗಿರಿಶಾಲಿನ ಒಂದು ಖಾಸಗಿ ಒಂದು ಹೋಮ್ ಸ್ಟೇದಲ್ಲಿ ತಂಗಿದ್ರು ಅನ್ನೋದು ಮಾಹಿತಿ ಒಂದು ಲಭ್ಯವಾಗಿರೋದು. ಈಗಾಗಲೇ ಏನಂದ್ರೆ ತನಿಖಾ ತಂಡ ಆ ಹೋಮ್ ಸ್ಟೇಗೆ ಒಂದು ಭೇಟಿಯನ್ನ ನೀಡಿ ಅಲ್ಲಿನ ಒಂದು ಸಿಸಿಟಿವಿ ಫುಟೇಜ್ ಗಳನ್ನು ಕೂಡ ಒಂದು ಮಾಹಿತಿಯನ್ನ ಕಲೆ ಹಾಕಿದೆ. ಮತ್ತೆ ಅಲ್ಲಿ ಯಾವಾಗ ಬಂದಿದ್ರು ಮತ್ತೆ ಹೇಗಿದ್ರು ಅವರು ಅನ್ನುವ ಎಲ್ಲ ಒಂದು ಸಂಪೂರ್ಣವನ್ನ ಮಾಹಿತಿಯನ್ನ ಈಗ ಕಲೆ ಹಾಕಿಕೊಂಡು ಹೋಗಿರುವಂತದ್ದು. ಇವರು ಏನಂದ್ರೆ 8ನೇ ತಾರೀಕಿನ ಸಂಜೆ ಏನಂದ್ರೆ ಇಲ್ಲಿ ಬರ್ತಾರೆ, ಬಂದು ತಂಗಿರ್ತಾರೆ. ಇವರ ಇಬ್ಬರು ಸ್ನೇಹಿತರ ಜೊತೆಗೆ ಸಂತೋಷ್ ಇರ್ತಾರೆ. ಆದ್ರೆ ಈ ಹೋಮ್ ಸ್ಟೇಲಿ ಇದ್ದಾಗ ಸಂತೋಷ್ ಅವರು ಲವಲವಿಕೆಯಿಂದ ಇದ್ರು, ಆದ್ರೆ ಕರೆಕ್ಟ್ ಟೈಮಿಗೆ ಏನಂದ್ರೆ ಊಟಕ್ಕೆ ಬರೋರು ಹಾಗೆ ಮತ್ತೆ ಗಿರಿ ಪ್ರದೇಶದಲ್ಲಿ ಒಂದು ರೌಂಡ್ ಹಾಕೊಂಡು ಬಂದು ಏನಂದ್ರೆ ಕರೆಕ್ಟ್ ಟೈಮಿಗೆ ಬರ್ತಾ ಇದ್ರು ಅಂತ ಹೇಳಿ ಒಂದು ಅಲ್ಲಿನ ಒಂದು ಹೋಮ್ ಸ್ಟೇ ಅವರು ಒಂದು ಮಾಹಿತಿಯನ್ನ ನೀಡಿರುವಂತದ್ದು. ಯಾಕಂದ್ರೆ ಅವರು ಏನಂದ್ರೆ ಇಲ್ಲಿ ಬಂದು 3 ದಿವಸ ತಂಗಿದ ನಂತರ ಏನಂದ್ರೆ 3 ದಿವಸದ ನಂತರ ಇಲ್ಲಿಂದ ಈ ಹೋಮ್ ಸ್ಟೇಯನ್ನ ಚೆಕ್ಔಟ್ ಮಾಡ್ಕೊಂಡು ಹೋಗಿರ್ತಾರೆ. ಅವರು ಇಲ್ಲಿ ಬಂದ ಹೋಮ್ ಸ್ಟೇಯಲ್ಲಿ ಬಂದಾಗ ಸಂತೋಷ್ ಅವರು ಕೂಡ ಏನಂದ್ರೆ ಕೆಲವೊಂದು ಒಂದು ಬಿಸ್ಕತ್ಗಳನ್ನ ತಂದಿದ್ರು, ಆ ಬಿಸ್ಕತ್ಗಳನ್ನ ನಾಯಿಗಳಿಗೆ ಹಾಕಿ ಒಂದು ಎಂಜಾಯ್ ಅನ್ನು ಕೂಡ ಮಾಡ್ತಾ ಇದ್ರು ಅನ್ನೋ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಈಗಾಗಲೇ ಏನಂದ್ರೆ ಪೊಲೀಸರು ಸಮಗ್ರವಾಗಿ ಒಂದು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಹೋಮ್ ಸ್ಟೇಯ ಎಲ್ಲ ಫುಟೇಜ್ಗಳನ್ನು ಕೂಡ ವಶಕ್ಕೆ ಪಡೆದುಕೊಂಡು ಒಂದು ಹೆಚ್ಚಿನ ಒಂದು ತನಿಖೆಯನ್ನ ಮಾಡ್ತಾ ಇದ್ದಾರೆ.
ಮಹಾರುದ್ರ ಈಗ ಸಿಸಿಟಿವಿ ಫುಟೇಜ್ ನ ಕೂಡ ನಾವು ಗಮನಿಸುತ್ತಾ ಇದ್ದೀವಿ ನೋಡಿ ಈಗ ಆತ್ಮಹತ್ಯೆ ಮಾಡ್ಕೊಳ್ಳಬೇಕು ಅನ್ನುವಂತ ಉದ್ದೇಶನೇ ಹೆಂಡಲಗಾದಿಂದ ಹೊರಡುವಂತ ಸಂದರ್ಭದಲ್ಲಿ ಇದ್ದಿದ್ರೆ ಅವರಿಗೆ ಚಿಕ್ಕಮಗಳೂರಿನಲ್ಲಿ ಬಂದು ಹೋಮ್ ಸ್ಟೇ ನಲ್ಲಿ ಸ್ನೇಹಿತರ ಜೊತೆ ಎಂಜಾಯ್ ಮಾಡುವಂತ ಕೆಲಸವನ್ನ ಅವರು ಮಾಡ್ತಿದ್ರಾ ಅನ್ನುವಂತ ಪ್ರಶ್ನೆ ಸಹಜವಾಗಿ ಮೂಡಿಬಿಡುತ್ತೆ ಉಡುಪಿಗೆ ಹೋದ ನಂತರ ಎಲ್ಲವೂ ಕೂಡ ಬದಲಾವಣೆ ಆಗಿಬಿಡ್ತು ಉಡುಪಿಗೆ ಹೋದ ನಂತರ ಅವರು ಆತ್ಮಹತ್ಯೆಯನ್ನ ಮಾಡ್ಕೊಂಡ್ರು ಹಾಗಾಗಿ ಚಿಕ್ಕಮಗಳೂರಿನಿಂದ ಹೊರಡುವಂತ ಸಂದರ್ಭದಲ್ಲಿ ಅವರ ಒಂದು ಹಾವಭಾವ ಅಥವಾ ಅವರ ಒಂದು ನಡತೆ ಯಾವ ರೀತಿ ಆಗಿತ್ತು ಈ ಬಗ್ಗೆ ಹೋಮ್ ಸ್ಟೇನ ಸಿಬ್ಬಂದಿ ಏನಾದರೂ ಮಾಹಿತಿಯನ್ನ ಕೊಟ್ಟಿದ್ದಾರೆ ಮಹಾರುದ್ರ ಹೌದು ವಿದ್ಯಾಶ್ರೀ ಏನಂದ್ರೆ ಹೋಮ್ ಸ್ಟೇ ಸಿಬ್ಬಂದಿಗಳು ಹೇಳುವ ಪ್ರಕಾರ ಏನಂದ್ರೆ ಅವರು ಏನಂದ್ರೆ 8ನೇ ತಾರೀಕಿನ ಸಂಜೆ ಏನಂದ್ರೆ ಈ ಒಂದು ಖಾಸಗಿ ಹೋಮ್ ಸ್ಟೇಗೆ ಒಂದು ಬಂದಿದ್ರು ಬಂದಂತ ಸಂದರ್ಭದಲ್ಲಿ ಏನಂದ್ರೆ 9ನೇ ತಾರೀಕು ಏನಂದ್ರೆ ಬೆಳಗ್ಗೆ ಏನಂದ್ರೆ ಗಿರಿ ಪ್ರದೇಶಕ್ಕೆ ಹೋಗಿದ್ದಾರೆ ಗಿರಿ ಪ್ರದೇಶದಿಂದ ಬಂದು ಏನಂದ್ರೆ ನಾವು ರೂಮ್ ಅನ್ನ ಚೆಕ್ಔಟ್ ಮಾಡ್ತೀವಿ ಅಂತ ಹೇಳಿದ್ರಂತೆ ಆದ್ರೆ ಗಿರಿ ಪ್ರದೇಶದಿಂದ ಬಂದ ನಂತರ ಏನಂದ್ರೆ ಇನ್ನೂ ಕೂಡ ಇಲ್ಲಿ ಇನ್ನ ನೇಚರ್ ಗಳು ಚಂದ ಇದೆ ಅದರಿಂದ ಈ ಸೌಂದರ್ಯವನ್ನು ವೀಕ್ಷಣೆ ಮಾಡಬೇಕು ನಮಗೆ ಇನ್ನೂ 2 ದಿನ ಒಂದು ರೂಮಿನ ಅವಶ್ಯಕತೆ ಇದೆ ಅಂತ ಹೇಳಿ ಮತ್ತೆ 2 ದಿನ ಒಂದು ಅಲ್ಲೇ ಕೂಡ ತಂಗಿದ್ರು ಅನ್ನೋ ಒಂದು ಮಾಹಿತಿಯನ್ನು ಕೂಡ ಅಲ್ಲಿ ನೀಡಿರುವಂತದ್ದು ಅವರ ಜೊತೆಗೆ ಏನಂದ್ರೆ ನವೀನ್ ಮತ್ತು ಸಚಿನ್ ಅನ್ನೋ ಒಂದು ಸ್ನೇಹಿತರು ಕೂಡ ಇದ್ರು ಆದ್ರೆ ಅಲ್ಲಿ ಇದ್ದಂತ ಸಂದರ್ಭದಲ್ಲಿ ಆ ಹೋಮ್ ಸ್ಟೇವನ್ನ ಅಲ್ಲಿನ ಕೆಲಸಕಾರರು ಹೇಳುವ ಪ್ರಕಾರ ಒಂದಂದ್ರೆ ನಾರ್ಮಲ್ ಆಗಿದ್ರು ಮತ್ತೆ ಕ್ಯಾಜುವಲ್ ಆಗಿದ್ರು ಎಲ್ಲಾ ರೀತಿಯಿಂದಲೂ ಕೂಡ ಮತ್ತೆ ಏನಂದ್ರೆ ಕೆಲವೊಂದು ಟೈಮ್ ಏನಾದ್ರೆ ಹೋಮ್ ಸ್ಟೇಯಿಂದ ಸಿಟಿಗೂ ಕೂಡ ಹೋಗಿ ಬಂದಿದ್ದಾರೆ ಬಂದಂತ ಸಂದರ್ಭದಲ್ಲಿ ಏನಂದ್ರೆ ಬಿಸ್ಕತ್ ಗಳನ್ನು ತರ್ತಾ ಇದ್ರು ಅದನ್ನ ತಿಂತಾ ಇದ್ರು ಹಾಗೆ ಮತ್ತೆ ಅಲ್ಲಿ ಏನಂದ್ರೆ ಹೋಮ್ ಸ್ಟೇಯಲ್ಲಿ ಸಾಕಿದಂತ ಒಂದು ಸಾಕು ನಾಯಿಗಳಿದ್ದಾವೆ ಆ ನಾಯಿಗಳಿಗೆ ಬಿಸ್ಕತ್ ಗಳನ್ನ ಹಾಕಿ ಒಂದು ರೀತಿ ಅಂದ್ರೆ ನಾರ್ಮಲ್ ಆಗಿದ್ರು ಅಂತ ಹೇಳಿ ಅವ್ರು ಹೇಳುವಂತದ್ದು ವಿದ್ಯಾಶ್ರೀ ಮಹಾರುದ್ರದ ಜೊತೆಗೆ 3 ದಿನಗಳ ಕಾಲ ಹೋಮ್ ಸ್ಟೇ ನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಹೊರಗಡೆನಿಂದ ಯಾರಾದರೂ ಬಂದು ಸಂತೋಷ್ ಪಾಟೀಲ್ ಅವರನ್ನ ಭೇಟಿ ಆಗಿದ್ರಂತ ಈ ಬಗ್ಗೆ ಏನಾದರೂ ಮಾಹಿತಿ ಲಭ್ಯ ಆಗ್ತಾ ಇದೆಯಾ ಅಂತ ಹೇಳಿ ಆ ವಿದ್ಯಾಶಿ ಈ ಬಗ್ಗೆ ಯಾವುದೋ ಕೂಡ ಅವರು ಮಾಹಿತಿಯನ್ನ ಹೇಳಿಲ್ಲ ಯಾಕಂದ್ರೆ 3 ದಿನ ಇದ್ರು ಕೂಡ 3 ದಿನದಲ್ಲಿ ಕೂಡ ಅವರು ನಾರ್ಮಲ್ ಆಗಿ ಇದ್ರು ಯಾಕಂದ್ರೆ ಗಿರಿ ಶ್ರೇಣಿಯ ಪ್ರದೇಶಗಳಿಗೆ ಒಂದ್ ದಿವಸ ಹೋಗಿ ಬಂದಿದ್ರು ಹೋಗಿ ಬಂದು ಪುನಃ ಮತ್ತೆ ಏನಂದ್ರೆ ಟೌನ್ ಪ್ರದೇಶಕ್ಕೂ ಕೂಡ ಹೋಗಿದ್ರು ಆದ್ರೆ ಬಂದಂತ ಸಂದರ್ಭದಲ್ಲಿ ಅವರು ನಾರ್ಮಲ್ ಆಗಿದ್ರು ಮತ್ತು ಎಲ್ಲರಂಗೆ ಪ್ರವಾಸಿಗರು ಹೇಗೆ ಬರ್ತಾರೋ ಹಾಗೆ ಇದ್ರು ಕರೆಕ್ಟ್ ಟೈಮಿಗೆ ಊಟ ಮತ್ತು ತಿಂಡಿಗೂ ಕೂಡ ಬರ್ತಾ ಇದ್ರು ಅವರಲ್ಲಿ ಯಾವುದೇ ಒಂದು ಬದಲಾವಣೆಯನ್ನು ಕಂಡಿದ್ದನ್ನು ನೋಡಿಲ್ಲ ಒಂದು ನಾರ್ಮಲ್ ಆಗಿದ್ರು ಮತ್ತು ಅವರ ಜೊತೆಗೆ ಇಬ್ಬರು ಸ್ನೇಹಿತರು ಕೂಡ ಇದ್ರು ಅಂತ ಹೇಳಿ ಹೇಳಿರುವಂತದ್ದು ವಿದ್ಯಾಶ್ರೀ ಥ್ಯಾಂಕ್ ಯು ಮಹಾರುದ್ರ ತಮ್ಮೆಲ್ಲ ಡೀಟೇಲ್ಸ್ಗೆ ನ್ಯೂಸ್ ಫಸ್ಟ್ ಪ್ರತಿಕ್ಷಣ